ನಿನ್ನ ಹತ್ರ ಹೇಗೋ ಬಂತು ಶ್ರೀನಿಧಿ ಅವರ ನಂಬರ್ ನಾನು ಕೊಡ್ತೀನಿ ಅಂತ ಹೇಳಿದ್ನಾ ಹೌದು ಈಸ್ ಕೊಡ್ತೀನಿ ಅಂತ ಹೇಳಿದ್ದು ನನ್ನ ಫ್ರೆಂಡ್ ನಾಗೇಶ ಗೊತ್ತಲ್ಲ ಅವನು ಅನ್ನಪೂರ್ಣ ಫುಡ್ ಪ್ರಾಡಕ್ಟ್ಸ್ ಅಲ್ಲೇ ಕೆಲಸ ಮಾಡೋದು ಅವನು ಹೇಳಿದ್ರೆ 1 ನಿಮಿಷದಲ್ಲಿ ಈಸ್ ಕೊಡ್ತಾನಪ್ಪ 1 ನಿಮಿಷ ಶ್ರೀನಿಧಿ ಅವರು ಅನ್ನಪೂರ್ಣ ಫುಡ್ ಪ್ರಾಡಕ್ಟ್ಸ್ ಅಲ್ಲಿ ಕೆಲಸ ಮಾಡ್ತಾರೆ ಅಂತ ನಿನಗೆ ಹೇಗೆ ಗೊತ್ತು ಕಳ್ಳಿ ನೀನು ಎಲ್ಲ ಮರ್ತ ಬಿಡ್ತೀಯಲ್ಲ ನೀನೇ ಅವತ್ತು ಹೇಳಿದಲೇ ನೀನು ಹೇಳಿಲ್ಲ ಅಂದ್ರೆ ನನಗೆ ಹೆಂಗ್ ಗೊತ್ತಾಗಬೇಕು ಹೇಳು ನಾನು ಹೇಳಿದ್ನಾ ಹೂ ಕಣೆ ನೀ ಮರ್ತ ಹೋಗಿದ್ಯಾ ಅನ್ಸುತ್ತೆ ಇರೋ ನಂಬರ್ ಈಸ್ ಕೊಡ್ತೀನಿ ಬೇಡ ನಂಬರ್ ಬಿಡ್ವಾ ಬೇಡ ಏಕೆ ಅವರು ನನಗೆ ಅಷ್ಟೊಂದು ಪರಿಚಯ ಇಲ್ಲ ಫೋನ್ ಮಾಡಿದ್ರೆ ಚೆನ್ನಾಗಿರಲ್ಲ ಹೇಗೂ ಬಸ್ ಸ್ಟಾಪ್ ಅಲ್ಲಿ ಸಿಗ್ತಾರಲ್ಲ ಆಗ್ಲೇ ಸಾರಿ ಕೇಳ್ತೀನಿ हेलो बाबा इवत निम्गोंद हैप्पी न्यूज बाबा हैप्पी न्यूज सर ಏನು ಅದು ಹೇಳಿದ್ರೆ ನಮಗೆ ಏನು ಕೊಡ್ತೀರಾ ತುಂಬನೇ ಹೇಳೋ ರವಿ ಸತಾಯಿಸಬೇಡ ಸಮಾಧಾನ ಸಮಾಧಾನ ಹೇಳ್ತೀನಿ ಬಾವಾ ಅಕ್ಕಂಗೆ ನಿಮ್ಮ ಬಗ್ಗೆ ನನ್ನ ಬಗ್ಗೆ ಬಾವಾ ಅಕ್ಕಂಗೆ ನಿಮ್ಮ ಬಗ್ಗೆ ಮತ್ತೆ ಫೀಲಿಂಗ್ ಸ್ಟಾರ್ಟ್ ಆಗಿದೆ ಬಾವಾ ಅಂದ್ರೆ ಸ್ವಲ್ಪ ಬಿಟ್ಸ್ ಹೇಳು ಬಸ್ ಸ್ಟಾಪ್ ಅಲ್ಲಿ ಅಕ್ಕ ನಿಮ್ಮ ಮೇಲೆ ರೇಗ್ ಬಿಟ್ಲಂತೆ ಹ್ಮ್ ಹೇಳಿದ್ನಲ್ಲ ಅವಾಗ್ಲೇ ಅದನ್ನ ನನ್ನ ಹತ್ರ ಹೇಳ್ಕೊಂಡು ಅಕ್ಕ ತುಂಬಾ ಫೀಲ್ ಮಾಡ್ಕೊಂಡ್ಲು ಬಾವ ಹೌದಾ ಹ್ಮ್ ನಿಮ್ಮ ಹತ್ರ ಬಂದು ಸಾರಿ ಕೇಳಬೇಕು ಅಂತ ಹೇಳ್ತಾ ಇದ್ಲು ಇನ್ಮೇಲಿಂದ ನನ್ನ ಜೊತೆ ಮಾತಾಡ್ಸೋದಿಲ್ವೇನೋ ಅಂತ ಟೆನ್ಷನ್ ಆಗ್ಬಿಟ್ಟಿದ್ದೆ ಅಷ್ಟೆಲ್ಲ ಸೀನೇ ಇಲ್ಲ ಬಾವ ಅಕ್ಕನ ಬುದ್ಧಿ ನಿಮ್ಮನ ಮರ್ತಿರಬಹುದು ಅಷ್ಟೇ ಆದ್ರೆ ಅವಳ ಹೃದಯದಲ್ಲಿ ಯಾವಾಗಲೂ ನಿಮ್ಮ ಹೆಸರೇ ಓಡ್ಕೊತಾ ಇರುತ್ತೆ ಬಾವ ಅಕ್ಕ ಇವತ್ತು ನಿಮ್ಮ ಬಗ್ಗೆ ಫೀಲ್ ಮಾಡ್ಕೊಂಡಿದ್ ನೋಡಿದ್ರೆ ಮೋಸ್ಟ್ಲಿ ಅವಳಿಗೆ ಗೊತ್ತಿಲ್ಲದಂಗೆ ನಿಮ್ಮ ಮೇಲೆ ಲವ್ ಶುರು ಆಗಿದೆ ಅನ್ಸುತ್ತೆ ಬಾವ ಹಾಗಂತ ಏನಾದರೂ ಹೇಳಿದ್ಲೇನೋ ಇಲ್ಲ ಬಾವ ಆದ್ರೆ ಅವಳು ಇವತ್ತು ನಿಮ್ಮ ಬಗ್ಗೆ ಗಿಲ್ಟ್ ಫೀಲ್ ಮಾಡ್ಕೊತಾ ಇದ್ದಿದ್ ನೋಡಿದ್ರೆ ನನಗೆ ಹಾಗ ಅನಿಸ್ತು ನೆಕ್ಸ್ಟ್ ಟೈಮ್ ನಿಮ್ಮನ್ನ ಮೀಟ್ ಮಾಡಿದಾಗ ಸಾರಿ ಕೇಳಬೇಕು ಅಂತಿದಾಳೆ ಆ ನೆಕ್ಸ್ಟ್ ಟೈಮ್ ಯಾವಾಗ ಬಾವ ಯಾವಾಗ ಏನೋ ನಾಳೆನೇ ಪರವಾಗಿಲ್ಲ ಬಾವ ನೀವು ಸೂಪರ್ ಫಾಸ್ಟ್ ಆಗಿ ಇದ್ದೀರಾ ರವಿ ಜಾನು ವಾಯ್ಸ್ ಒಂದಸಲ ಕೇಳಬೇಕು ಅನ್ಸುತ್ತೆ ಹೇಗಾದರೂ ಮಾಡಿ ಕೇಳ್ಸೋ ಪ್ಲೀಸ್ ಅದಕ್ಕೆ ಸ್ವಲ್ಪ ಖರ್ಚಾಗುತ್ತಪ್ಪ ಎಷ್ಟು ಖರ್ಚಾದರೂ ಪರವಾಗಿಲ್ಲ ನಾನು ಜಾನು ವಾಯ್ಸ್ ಕೇಳಬೇಕಷ್ಟೇ ಅಕ್ಕನ ನೀವು ಎಷ್ಟು ಪ್ರೀತಿಸ್ತೀರಾ ಬಾವ ನಿಮ್ಮಂತ ಗಂಡನ ಪಡೆಯಕ್ಕೆ ಅಕ್ಕ ನಿಜವಾಗ್ಲೂ ತುಂಬಾ ಪುಣ್ಯ ಮಾಡಿದ್ಲು ನಾನು ಹೇಗಾದರೂ ಮಾಡಿ ಅಕ್ಕನ ವಾಯ್ಸ್ ನ ನಿಮಗೆ ಕೇಳ್ಸೇ ಕೇಳಿಸ್ತೀನಿ ಬಾವ ಓಕೆ ಬೈ ಅಕ್ಕ ನೀನು ಆನ್ಯುಯಲ್ ಡೇ ಕಾಂಪಿಟೇಷನ್ ಗೆ ಒಂದು ಸಾಂಗ್ ಆಡಿದ್ದೆ ನೆನಪಿದ್ಯಾ ಸೆಕೆಂಡ್ ಇಯರ್ ಅಲ್ಲಿ ಇದ್ದಾಗ ಅದನ್ನ ಹೇಗೋ ಮರೆಯಕಾಗುತ್ತೆ ಅವತ್ತು ನಮ್ಮ ಕಾಲೇಜ್ ಫೆಸ್ಟ್ ನಾನು ತುಂಬಾ ಚೆನ್ನಾಗಿ ಹಾಡಿದೆ ನನಗೆ ಫಸ್ಟ್ ಪ್ರೈಸ್ ಕೂಡ ಬಂತು ಅವತ್ತು ಮ್ಯೂಸಿಕ್ ಡೈರೆಕ್ಟರ್ ರಾಮಕೃಷ್ಣ ಅವರೇ ಜಡ್ಜ್ ಆಗಿ ಬಂದಿದ್ರು ನೀನು ತುಂಬಾ ಚೆನ್ನಾಗಿ ಹಾಡ್ತೀಯಾ ಸಿನಿಮಾದಲ್ಲಿ ಹಾಡಬಹುದು ಅಂತ ಹೇಳಿದ್ರು ಕರೆಕ್ಟ್ ಬಿಡು ಅಪ್ಪ ಇದೆ ಕತೆ ನ ಅಕ್ಕಪಕ್ಕದ ಮನೆಯವರಿಗೆ ಎಲ್ಲ ಹೇಳಿ ಹೇಳಿ ಒಂದು ಇಬ್ರು ಮೂರು ಜನ ಮನೆನ ಖಾಲಿ ಮಾಡ್ಕೊಂಡು ಹೋಗ್ಬಿಟ್ರು ಕತ್ತೆ ರೇಗಿಸ್ತಿದ್ಯಾ ಸೀರಿಯಸ್ ಆಗಿ ಹೇಳ್ತಿದ್ಯಾ ಅನ್ಕೊಂಡೆ ನೀನೆ ನಿನ್ನ ಫ್ರೆಂಡ್ಸ್ ಹತ್ರ ಎಲ್ಲ ನಮ್ಮಕ್ಕ ತುಂಬಾ ಚೆನ್ನಾಗಿ ಹಾಡ್ತಾಳೆ ಅಂತ ಹೇಳ್ತಿದ್ದೆ ಇಲ್ಲ ಅಂತ ಯಾರೇ ಹೇಳಿದ್ರು ಏನು ಕಾಲು ಎಳೆದು ತುಂಬಾ ದಿನ ಆಗಿತ್ತಲ್ಲ ಅದಕ್ಕೆ ಸುಮ್ಮನೆ ಹಂಗೆ ಆದ್ರೆ ಯಾವ ಹಾಡು ಅಂತ ಮರ್ತೋಗ್ಬಿಟ್ಟಿದ್ದೀನಲ್ಲ ಹ್ಮ್ ನನಗೆ ನೆನಪಿದೆ ಪ್ರೀತ್ಸಾ ಅಂತ ಪ್ರಾಣತಿನ ಹೌದು ಇವತ್ತು ಯಾಕೆ ಅದನ್ನ ಕೇಳ್ತಿದ್ಯಾ ನಿನ್ನೆ ಸುನಿಲ ಸಿಕ್ಕಿದ ಕಣೆ ನಿನ್ನ ಬಗ್ಗೆ ಮಾತಾಡ್ತಾ ಇರಬೇಕಾದ್ರೆ ಹೇಳ್ತಾ ಇದ್ದ ಕಾಲೇಜ್ ಅಲ್ಲಿ ಜಾನ್ವಿಗೆ ತುಂಬಾ ಜನ ಫ್ಯಾನ್ಸ್ ಇದ್ರು ಅಂತ ಹೌದು ಎಲ್ಲಾ ಫ್ರೆಂಡ್ಸ್ ಗಾನಕ್ಕೆ ಹೋಗಿಲೆ ಜಾನ್ವಿ ಅಂತಾನೆ ಕರೀತಿದ್ರು ಸುನಿಲಾನು ಹಂಗೆ ಅಂದ ಆದ್ರೆ ಅವನಿಗೆ ಅಕ್ಕಂಗೆ ಈಗ ವಾಯ್ಸ್ ಹಂಗಿಲ್ಲ ಅಂದ್ರೆ ಅವನು ನಂಬ್ತಾನೆ ಇಲ್ಲ ಕಣೆ ನೋಡು ಅವನಿಗೆ ನನ್ನ ಮೇಲಿರೋ ನಂಬಿಕೆ ನಿನಗೆ ನನ್ನ ಮೇಲಿಲ್ಲ ನನ್ನ ವಾಯ್ಸ್ ಈಗಲೂ ಹಾಗೆ ಇದೆ ನಾನು ನಂಬಲ್ಲ ಬಿಡು ನಾನು ಹಾಡ್ ತೋರಿಸ್ತೀನಿ ನೀನೇ ಡಿಸೈಡ್ ಮಾಡು ಓಕೆ ಅಮ್ಮ ಒಂದು ಕಾಂಪಿಟೇಷನ್ ಆಗೇ ಬಿಡು